ಉದ್ದೇಶ ಗಂಡು ಬೆಳೆಸಿದ ಕನ್ನಡ ಪ್ರದೇಶ ಅಲ್ಲಿ ತಮಿಳು ರಾಜ್ಯ ಆಗಿದೆ ತಮಿಳರ ಕೋಟೆ ಆಗಿದೆ ತಮಿಳೇ ಪ್ರಭುತ್ವ ಆಗಿದೆ ಅಲ್ಲಿನ ಪುರಸಭೆ ತಮಿಳರು ಅಲ್ಲಿನ ಬಹುತೇಕ ಇದುವರೆಗೆ ಗೆದ್ದಿರ್ತಕ್ಕಂಥವರೆಲ್ಲ ತಮಿಳು ಶಾಸಕರು ಆದರೆ ಕರ್ನಾಟಕದ ಗಂಡು ಮೆಟ್ಟಿದ ನೆಲ ಕರ್ನಾಟಕದ ಗಂಡು ಮೆಟ್ಟಿದ ನೆಲ ಕೋಲಾರದ ಚಿನ್ನದ ಗಿಣಿ ಕರ್ನಾಟಕದ ಗಂಡು ಮೆಟ್ಟಿದ ನೆಲ ನಾವು ಬಹಳ ವರ್ಷದ ನಂತರ ಚಿನ್ನದ ಗಣಿಯ ಪ್ರದೇಶಕ್ಕೆ ಹೋದಾಗ ಅಲ್ಲಿ ತಮಿಳಿನಲ್ಲಿ ನಾಮ ಫಲಕ ಯಾವುದೇ ಕಾರಣಕ್ಕೂ ಕನ್ನಡ ಪ್ರದೇಶದಲ್ಲಿ ಕರ್ನಾಟಕದ ಭೂಮಿಯಲ್ಲಿ ತಮಿಳು ನಾಮ ಫಲಕ ಬರಬಾರದು ನಾವು ಅದನ್ನ ಅಳಿಸಿ ತೆಗೆಸಾಯಿತು ಇವತ್ತು ಬೆಳಿಗ್ಗೆ ಪುರಸಭೆಯಲ್ಲಿ ತಮಿಳರು ಪುರಸಭಾ ಅಧ್ಯಕ್ಷರು ಸೇರಿ ಮತ್ತೆ ತಮಿಳಿನಲ್ಲಿ ನಾಮ ಫಲಕವನ್ನು ಬರೆದಿದ್ದಾರೆ ಈ ಬಗ್ಗೆ ನಾನೀಗ ಮುಖ್ಯ ಕಾರ್ಯದರ್ಶಿಯವರನ್ನು ಭೇಟಿ ಮಾಡಿ ಇದು ಕರ್ನಾಟಕದ ಭೂಮಿ ಕನ್ನಡಿಗರ ಭೂಮಿ ತಮಿಳುನಾಡಲ್ಲ ಇಲ್ಲಿ ಕನ್ನಡವೇ ಇರಬೇಕು ಕನ್ನಡ ಬಿಟ್ಟು ಬೇರೆಯಕ್ಕಾಗೋದಿಲ್ಲ ಸರ್ಕಾರದ ನೀತಿ ಕನ್ನಡ ಭಾಷೆ ರಾಜ್ಯ ಭಾಷೆ ಕನ್ನಡದಲ್ಲೇ ನಾಮ ಫಲಕ ಇರಬೇಕು ಇದನ್ನ ನೀವು ಕೂಡಲೇ ವರದಿಯನ್ನು ತರಿಸಬೇಕು ಅಂತ ಹೇಳಿ ತರಿಸಿ ಸ್ಪಷ್ಟವಾಗಿ ತಮಿಳು ನಾಮ ಫಲಕ ತೆಗೆಸಬೇಕು ಅಂತ ಹೇಳಿ ಒತ್ತಾಯ ವರದಿಯನ್ನು ತರಿಸ್ತೇನೆ ಅಂತ ಹೇಳಿ ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ ಹೇಳ್ತೀನಿ ತಮಿಳರ ಮತವನ್ನು ಪಡೆಯುವುದಕ್ಕೆ ತಮಿಳರ ಬೆಂಬಲವನ್ನು ಪಡೆಯುವುದಕ್ಕೆ ಕಾಂಗ್ರೆಸ್ನವರು ಬಿಜೆಪಿಯವರು ಜೆಡಿಎಸ್ನವರು ರಾಜ್ಯವನ್ನ ಮಾರ್ತಾ ಇದ್ದಾರೆ ನಾಡನ್ನ ಮಾರ್ತಾ ಇದ್ದಾರೆ ನಾನು ಇದನ್ನು ತೀವ್ರವಾಗಿ ವಿರೋಧಿಸಿದ್ದೇನೆ ಯಾವುದೇ ಕಾರಣಕ್ಕಲ್ಲಿ ತಮಿಳು ನಾಮ ಫಲಕ ಇರೋದಕ್ಕೆ ಸಾಧ್ಯವೇ ಇಲ್ಲ ಸಾಧ್ಯವಿಲ್ಲ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು ಇಲ್ಲ ಸರ್ಕಾರದ ನೀತಿ ವಿಫಲವಾಗುತ್ತೆ